ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಫ ಕರಗಲು ನನಗೆ ಗೊತ್ತಿರುವ ನನ್ನ ಮನೆಯಲ್ಲಿ ನಮ್ಮ ಅಮ್ಮ ಅಜ್ಜಿಯಂದಿರೆಲ್ಲ ಮಾಡ್ತಿರುವಂತಹ ಕೆಲವೊಂದು ಮನೆಮದ್ದುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗೆಲ್ಲ ನಮಗೆ ಜ್ವರ ಶೀತ ಎಲ್ಲ ಬಂದರೆ ಕೆಮ್ಮು ಶುರುವಾದರೆ ಕಫ ಮತ್ತು ಕೆಮ್ಮಂತೂ ಕಮ್ಮಿ ಆಗೋದೇ ಇಲ್ಲ. ಕಮ್ಮಿ ಅಂದರೆ 3 ತಿಂಗಳಾದರೂ ಕೆಮ್ಮಿದ್ರೆ ಮಾತ್ರ ನಮ್ಮದು ಕೆಮ್ಮು ಕಮ್ಮಿ ಆಗೋದು. ಆವಾಗ ಈ ರೀತಿ ಸಿಂಪಲ್ ಮನೆಮದ್ದನ್ನು ಟ್ರೈ ಮಾಡಿ ನೋಡಿ. ಫಸ್ಟಿಗೆ ನೋಡಿ, ಸಾಂಬಾರು ಈರುಳ್ಳಿ. ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇದ್ದರೆ ಇದನ್ನು ತಗೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಈರುಳ್ಳಿಯನ್ನು ತಗೊಳ್ಳಿ. ಸಾಂಬಾರು ಈರುಳ್ಳಿ ನಮಗೆ ಮದ್ದು ಮಾಡಲಿಕ್ಕೆ ತುಂಬ ಒಳ್ಳೆಯದು, ಸ್ವಲ್ಪ ಖಾರ ಖಾರವಾಗಿರುತ್ತೆ. ಈ ಸಾಂಬಾರು ಈರುಳ್ಳಿದ್ದು ಸಿಪ್ಪೆಯನ್ನೆಲ್ಲ ತೆಗೆದು ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ನಾನು ಈ ಸಾಂಬಾರು ಈರುಳ್ಳಿದ್ದು ಸಿಪ್ಪೆ ತೆಗಿಲಿಕ್ಕೆ ಒಂದು ಸಿಂಪಲ್ ಟಿಪ್ಪನ್ನು ತೋರಿಸ್ಕೊಡ್ತೀನಿ ನೋಡಿ. 2 ಭಾಗವನ್ನು ಇದೇ ರೀತಿ ಕಟ್ ಮಾಡಿ ಒಂದು ಬೌಲಿಗೆ ಹಾಕಿ, ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಕೈಯಲ್ಲೇ ಇದೇ ರೀತಿ ಪ್ರೆಸ್ ಮಾಡಿದರೆ ಈ ಈರುಳ್ಳಿದು ಸಿಪ್ಪೆ ಎಲ್ಲ ಬೇಗ ಬಿಟ್ಟು ಬರುತ್ತೆ. ಹೀಗೆ ಈರುಳ್ಳಿದು ಸಿಪ್ಪೆಯನ್ನೆಲ್ಲ ತೆಗೆದು ಒಂದು 5-6 ಈರುಳ್ಳಿಯನ್ನು ತಗೊಳ್ಳಿ. ಸಾಂಬಾರು ಈರುಳ್ಳಿ ಆದರೆ ಒಂದು 5-6 ತಗೊಳ್ಳಿ. ನಾರ್ಮಲ್ ಈರುಳ್ಳಿ ಆದರೆ ಒಂದು ಅರ್ಧ ಈರುಳ್ಳಿ ಸಾಕು. ಇದನ್ನು ಬಿಸಿ ನೀರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ನಿಮಗೆ ಬೇಕಂದರೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿದರೂ ಆಗುತ್ತೆ. ಇಲ್ಲಾಂದರೆ ಇದೇ ರೀತಿ ಒಂದು ಕುಟ್ಟುವ ಕಲ್ಲಿಗೆ ಹಾಕಿ ಚೆನ್ನಾಗಿ ಇದನ್ನು ಕುಟ್ಟಿ ಈ ಈರುಳ್ಳಿದ್ದು ರಸ ಮಾತ್ರ ತೆಗಿಬೇಕು. ಚೂರು ಸಹ ನೀರಿನ ಅಂಶ ಇರಬಾರ್ದು, ನೀರು ಇದಕ್ಕೆ ಸೇರಿಸಲಿಕ್ಕೆ ಇಲ್ಲ. ಆ ಈರುಳ್ಳಿ ರಸವನ್ನು ಮಾತ್ರ ತೆಗಿಬೇಕು. ಇದೇ ರೀತಿ ಕೈಯಲ್ಲಿ ತೆಗೆದು ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಈರುಳ್ಳಿ ರಸವನ್ನು ಮಾತ್ರ ತೆಗಿಬೇಕು. ಜಾಸ್ತಿ ರಸ ಸಿಗೋದಿಲ್ಲ, ಜಾಸ್ತಿ ನಮಗೊಂದು ಅರ್ಧ ಚಮಚದಷ್ಟು ರಸ ಸಿಗುತ್ತೆ, ಅಷ್ಟು ಸಾಕು. ಇದನ್ನು ನಾವು ಪಟಾಪಟ್ ಮಾಡಿ ಕುಡಿಬೇಕು. ಆ ಈರುಳ್ಳಿದು ಖಾರ ಎಲ್ಲ ಹೋಗೋದಕ್ಕಿಂತ ಮುಂಚೆ ಬೇಗ ಬೇಗ ಮಾಡಿ ಕುಡಿಬೇಕು. ಇನ್ನು ಇದಕ್ಕೆ ಒಂದು ಸ್ವಲ್ಪ ಒಳ್ಳೆ ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡ್ರನ್ನು ಹಾಕಬೇಕು. ಇನ್ನಿದಕ್ಕೆ ಜೇನುತುಪ್ಪ. ಮಕ್ಕಳಿಗಾದರೆ 1 ಚಮಚ ಜೇನುತುಪ್ಪವನ್ನು ಹಾಕಿ, ದೊಡ್ಡವರಿಗಾದರೆ ಒಂದು ಅರ್ಧ ಚಮಚದಷ್ಟು ಸಾಕು. ಈರುಳ್ಳಿ ರಸ, ಪೆಪ್ಪರ್ ಪೌಡರ್ ಮತ್ತು ಜೇನುತುಪ್ಪ ಇದನ್ನು ಚೆನ್ನಾಗಿ ಇದೇ ರೀತಿ ಮಿಕ್ಸ್ ಮಾಡಿ ಪಟ್ ಅಂತ ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ಕಫ ಕಮ್ಮಿ ಆಗುತ್ತೆ. ದಿನಕ್ಕೆ 2 ಸಾರಿ ಕುಡಿಬೇಕು, ಟ್ರೈ ಮಾಡಿ. ಇನ್ನು 2ನೇ ಮನೆಮದ್ದು. ನಾನು ಹೇಳಿರುವಂಥ ಈ ಮನೆಮದ್ದಲ್ಲಿ ಯಾವುದಾದ್ರೂ ಒಂದನ್ನು ಟ್ರೈ ಮಾಡಿ ನೋಡಿ, ಎಲ್ಲವನ್ನು ಸಹ ಒಟ್ಟಿಗೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಈಗ ಇನ್ನು 2ನೇದು, ನಾನಿಲ್ಲಿ 1 ಈರುಳ್ಳಿಯನ್ನು ತಗೊಂಡಿದ್ದೀನಿ. ಇದಕ್ಕೂ ಸಹ ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇದ್ದರೆ ಸಾಂಬಾರು ಈರುಳ್ಳಿಯನ್ನೇ ತಗೊಳ್ಳಿ, ಇಲ್ಲ ನಾರ್ಮಲ್ ಈರುಳ್ಳಿ ಆದರೆ ನಾರ್ಮಲ್ ಈರುಳ್ಳಿ ಅರ್ಧ ಭಾಗವನ್ನು ತಗೊಳ್ಳಿ. ಇದರ ಸಿಪ್ಪೆಯನ್ನು ತೆಗೆದು ಇದನ್ನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿದರೂ ಆಗುತ್ತೆ, ಇಲ್ಲ ನಾವು ಕುಟ್ಟುವ ಕಲ್ಲಿಗೆ ಹಾಕಿ ಕುಟ್ಟಿದ್ರೂ ಆಗುತ್ತೆ. ನೋಡಿ, ಇದೇ ರೀತಿ ಒಂದು ಕುಟ್ಟುವ ಕಲ್ಲಿಗೆ ಈ ಈರುಳ್ಳಿ ಮತ್ತು ನಾವು ಇದಕ್ಕೆ ಲವಂಗವನ್ನು ಸೇರಿಸಬೇಕು. ಲವಂಗ ಜಾಸ್ತಿ ಹಾಕಬಾರ್ದು. ಸಣ್ಣ ಲವಂಗ ಆದರೆ 2 ಲವಂಗವನ್ನು ಹಾಕಿ, ದೊಡ್ಡದಾದರೆ ಒಂದೇ ಒಂದು ಲವಂಗ ಹಾಕಿದರೆ ಸಾಕು. ಈರುಳ್ಳಿ ಮತ್ತು ಲವಂಗವನ್ನು ಚೆನ್ನಾಗಿ ಕುಟ್ಟಿ ಅದರ ರಸವನ್ನು ತೆಗಿಬೇಕು. ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡಿದರೂ ಆಗುತ್ತೆ. ಇದಕ್ಕೆ ಸಹ ಚೂರು ಸಹ ನೀರಿನ ಅಂಶ ಸೇರಿಸಲಿಕ್ಕಿಲ್ಲ. ಇದೇ ರೀತಿ ಕುಟ್ಟಿ ಅದರ ಆ ಲವಂಗವ ಸಹ ಚೆನ್ನಾಗಿ ಇದರ ಜೊತೆ ಅದು ಜಜ್ಜಬೇಕು. ಜಜ್ಜಿ ಇದೇ ರೀತಿ ಅದ ಪ್ರೆಸ್ ಮಾಡಿ ಈ ನೀರನ್ನು ತೆಗೆದು ಬೆಳಿಗ್ಗೆ ಎದ್ದು ಬಂದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಬೇಕು. ಕುಡಿದ ತಕ್ಷಣ ನಮಗೆ ಒಂಥರ ಆ ಈರುಳ್ಳಿದ ಖಾರ, ಇದನ್ನು ಸಹ ಮಾಡಿದ ತಕ್ಷಣಕ್ಕೆ ಕುಡಿಬೇಕು. ಇಟ್ಟು ಎಲ್ಲ ಆಮೇಲೆ ಕುಡಿಲಿಕ್ಕಿಲ್ಲ, ಈರುಳ್ಳಿದ ಖಾರ ಎಲ್ಲ ಇರುತ್ತೆ ನೋಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ ತಕ್ಷಣ ವಾಂತಿ ಬರುತ್ತೆ. ಮಕ್ಕಳಿಗಾದರೂ ಅಷ್ಟೇ, ದೊಡ್ಡವರಿಗಾದರೂ ಅಷ್ಟೇ ವಾಂತಿ ಬಂದು ನಮ್ಮ ಎದೆಯಲ್ಲಿ ಕಟ್ಟಿರುವ ಆ ಕಫ ಎಲ್ಲ ಹೊರಗಡೆ ಹೋಗುತ್ತೆ. ಹಾಗೆ ಸಂಜೆ 1 ಸಾರಿ ಸಹ ನಾವು ಇದನ್ನು ಕುಡಿಬೇಕು. ಇನ್ನು 3ನೇ ಮನೆಮದ್ದು. 1 ತುಂಡು ಶುಂಠಿಯನ್ನು ತಗೊಳ್ಳಿ. ಈ ಶುಂಠಿದು ಸಿಪ್ಪೆನೆಲ್ಲ ತೆಗೆದು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಕುಟ್ಟುವ ಕಲ್ಲಿಗೆ ಹಾಕಿ ಚೆನ್ನಾಗಿ ಇದನ್ನು ಕುಟ್ಟಿ. ಶುಂಠಿ ಕೂಡ ಕಫಕ್ಕೆ ಮತ್ತು ಡೈಜೆಷನಿಗೆಲ್ಲ ತುಂಬ ಒಳ್ಳೆಯದು. ಈಗ ಕೆಲವರಿಗೆ ಕೈಕಾಲು ಗಂಟು ನೋವೆಲ್ಲ ಇದ್ದರೆ ಶುಂಠಿದು ಸಿಪ್ಪೆ, 1 ತುಂಡು ಶುಂಠಿಯನ್ನು ತೆಗೆದು ಅದರ ಸಿಪ್ಪೆನೆಲ್ಲ ತೆಗೆದು ಅದನ್ನು ಮಧ್ಯದಲ್ಲಿ ಒಂದು ಕಟ್ ಮಾಡಿ ಅದರ ಮಧ್ಯದಲ್ಲಿ ಒಂದು 2-3 ಕಲ್ಲುಪ್ಪನ್ನು ಇಟ್ಟು ಹಾಗೆ ಜಗಿದು ಶುಂಠಿ ರಸವನ್ನು ಕುಡಿದ್ರೆ ಮೈಕೈ ನೋವೆಲ್ಲ ಕಮ್ಮಿ ಆಗುತ್ತೆ. ಅದೇ ರೀತಿ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದು ಸಹ ಕಮ್ಮಿ ಆಗುತ್ತೆ ಮತ್ತು ಕಫಕ್ಕೆ ಸಹ ತುಂಬ ಒಳ್ಳೆಯದು. ನೋಡಿ, ನಾನಿವಾಗ ಶುಂಠಿಯನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಈ ಶುಂಠಿದು ರಸವನ್ನು ತೆಗೆದಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟೇ ಪ್ಯೂರ್ ಆಗಿರುವಂತಹ ಅರಶಿನ ಹುಡಿಯನ್ನು ಹಾಕಿ, ಇನ್ನಿದಕ್ಕೆ ಜೇನುತುಪ್ಪ. ಇದಿಷ್ಟೇ, ಶುಂಠಿ ರಸ, ಅರಶಿನ ಹುಡಿ ಮತ್ತು ಜೇನುತುಪ್ಪ. ಒಳ್ಳೆ ಇದನ್ನು ಮಿಕ್ಸ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 1 ಸರ್ತಿ ಮತ್ತು ಸಂಜೆ 1 ಸರ್ತಿ ಕುಡಿದ್ರೆ ಕಫ ಕಮ್ಮಿ ಆಗುತ್ತೆ. 3 ದಿನ ಕುಡಿಬೇಕು. ಯಾವುದೇ ಮದ್ದು ನಾವು ಮನೆ ಮದ್ದು ಮಾಡಿದರೂ ಸಹ 3 ದಿನ ನಾವು ಇದನ್ನು ಕುಡಿಬೇಕು. ಬೆಳಿಗ್ಗೆ 1 ಸರಿ, ಸಂಜೆ 1 ಸರ್ತಿ.
4ನೆಯದು, ನಾವೆಲ್ಲರೂ ಬೆಳಿಗ್ಗೆ ಎದ್ದ ತಕ್ಷಣ ಟೀ ಅಥವಾ ಕಾಫಿಯನ್ನು ಕುಡಿತೀವಿ. ಈಗ ಜಾಸ್ತಿ ನಮಗೆ ಕೆಮ್ಮು ಶೀತ ಎಲ್ಲ ಶುರುವಾದ ತಕ್ಷಣವೇ ಟೀ ಕಾಫಿ ಕುಡಿಯೋ ಬದಲು, ಅಥವಾ ಕೆಲವರು ಬಿಸಿ ನೀರನ್ನು ಕುಡಿತಾರೆ. ಬಿಸಿ ನೀರು ಅಥವಾ ಟೀ ಕಾಫಿ ಕುಡಿಯುವ ಬದಲು ಬೆಳಿಗ್ಗೆ ಎದ್ದ ತಕ್ಷಣ 1 ಲೋಟ ನೀರು ಒಂದು ಪಾತ್ರೆಗೆ ತಗೊಳ್ಳಿ. ಅದಕ್ಕೆ 2 ಅಥವಾ 3 ಸಾಂಬಾರು ಬಳ್ಳಿ ಎಲೆ, ದೊಡ್ಡ ಪತ್ರೆ ಎಲೆ ಅಂತ ಹೇಳ್ತೀವಲ್ಲ ಅದನ್ನು, ಮತ್ತು ಸ್ವಲ್ಪ ತುಳಸಿ ಎಲೆ, ಇದೆರಡು ಎಲೆಯನ್ನು ಚೆನ್ನಾಗಿ ಕುದಿಸಿ. ಈಗ ನಾವು 1 ಲೋಟ ನೀರಿಟ್ಟರೆ 1/4 ಲೋಟ ಆಗುವಷ್ಟು ನೀರನ್ನು ಕುದಿಸಿ ಸ್ವಲ್ಪ ಕಮ್ಮಿ ಮಾಡಿ ಆದಮೇಲೆ ಈ ನೀರನ್ನು ಒಂದು ಲೋಟಕ್ಕೆ ತಗೊಂಡು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಬರೀ ಹಾಗೆ ಕುಡಿದ್ರೂ ಆಗುತ್ತೆ, ಅಥವಾ ಸ್ವಲ್ಪ ತಣ್ಣಗಾದ ಮೇಲೆ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸಹ ಮಿಕ್ಸ್ ಮಾಡಿ ನಾವು ಡೈಲಿ ಬೆಳಿಗ್ಗೆ ಕುಡಿತಾ ಇದ್ದರೆ ಕಫದ ಸಮಸ್ಯೆ ನಮಗೆ ಬರೋದಿಲ್ಲ. ನಮ್ಮ ಅಜ್ಜಿ ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಎಲ್ಲ ಕುಡಿತಾ ಇರಲಿಲ್ಲ. ಇದೇ ರೀತಿ ಕೆಲವರು ಶುಂಠಿಯನ್ನು ಸಹ ಹಾಕ್ತಾರೆ. ಶುಂಠಿ ಸ್ವಲ್ಪ ಜಜ್ಜಿ ಹಾಕಿದರೂ ಆಗುತ್ತೆ, ಇಲ್ಲಾಂದರೆ ಈ ಸಾಂಬಾರು ಬಳ್ಳಿ ಮತ್ತು ತುಳಸಿ ಎಲೆ ಮಾತ್ರ ಆದರೂ ಆಗುತ್ತೆ. ಇದು ಬಿಸಿ ಇರುವಾಗ ಜೇನುತುಪ್ಪ ಹಾಕಬಾರ್ದು. ಸ್ವಲ್ಪ ತಣ್ಣಗಾದ ಮೇಲೆ ಸ್ವಲ್ಪ ಜೇನುತುಪ್ಪವನ್ನು ಸಹ ಮಿಕ್ಸ್ ಮಾಡಿ ಬೆಳಿಗ್ಗೆ ಇದನ್ನು ಕುಡಿದ್ರೆ ಕಫದ ಸಮಸ್ಯೆ ಬರೋದಿಲ್ಲ. ಜಾಸ್ತಿ ಕೆಮ್ಮು ಕಫ ಎಲ್ಲ ಇದ್ದರೆ ಕಂಟಿನ್ಯೂಸ್ ಈ ಕಷಾಯವನ್ನು ಕುಡಿತಾ ಇದ್ದರೆ ಕೆಮ್ಮು ಕಫ ಎಲ್ಲ ಕಮ್ಮಿ ಆಗುತ್ತೆ. ಕೊನೆಯದಾಗಿ ಒಂದು ಸಿಂಪಲ್ ಮನೆ ಮದ್ದು ನೋಡಿ, ನಮ್ಮೆಲ್ಲರ ಮನೆಯಲ್ಲಿ ಇರುತ್ತೆ ನೋಡಿ, ತುಳಸಿ ಗಿಡ. ಈಗ ಜಾಸ್ತಿ ಕೆಮ್ಮು ಕಫ ಎಲ್ಲ ಇದ್ದಾಗ ತುಳಸಿ ಗಿಡದಿಂದ ಒಂದು 2-3 ತುಳಸಿ ಎಲೆಯನ್ನು ತೆಗೆದು ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ ಬಾಯಿಗೆ ಹಾಕಿ ಜಗಿದು ಆ ತುಳಸಿ ರಸವನ್ನು ಕುಡಿತಾ ಇರಬೇಕು. ದಿನಕ್ಕೆ ಒಂದು 3-4 ಸರ್ತಿ ಇದೇ ರೀತಿ ಒಂದು 2-3 ತುಳಸಿ ಎಲೆಯನ್ನು ತೆಗೆದು ಚೆನ್ನಾಗಿ ಜಗಿದು ಅದರ ರಸವನ್ನು ಕುಡಿತಾ ಇದ್ದರೆ ಕಫ ಕಮ್ಮಿ ಆಗುತ್ತೆ ಅಂದರೆ ಮತ್ತೆ ನಮಗೆ ಕೆಮ್ಮು ಬರುವಾಗ ಆ ಎದೆಯಲ್ಲಿರುವ ಕಫ ಎಲ್ಲ ಹೊರಗಡೆ ಹೋಗುತ್ತೆ. ನಮಗೆ ನೋಡಿ ಕೆಮ್ಮು ಕೆಲವರಿಗೆ ಡ್ರೈ ಆಗಿ ಕಫ ಇರುತ್ತೆ ನೋಡಿ, ಆ ಒಣ ಕೆಮ್ಮಿದ್ದಾಗೆಲ್ಲ ಇದೇ ರೀತಿ ತುಳಸಿ ಎಲೆಯನ್ನು ಜಗಿದು ಅದರ ರಸವನ್ನು ಕುಡಿತಾ ಇದ್ದರೆ ಒಂದು ದಿನಕ್ಕೆ ಒಂದು 3-4 ಸರ್ತಿ ಇದನ್ನು ಮಾಡಬೇಕು. ಎಲ್ಲ ಕಫ ಹೊರಗೆ